ನಟಿ ಪೂಜಾ ಗಾಂಧಿ ಇವರು ಯಾಕೆ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ? ಈಗ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ? ಪೂಜಾ ಗಾಂಧಿಯವರ ಎಂಗೇಜ್ಮೆಂಟ್ ಆದ ನಂತರವೂ ಕೂಡ ಆನಂದ್ ಗೌಡ ಅವರು ಪೂಜಾ ಗಾಂಧಿಯವರ ಜೊತೆ ಮದುವೆ ಬೇಡ ಅಂತ ಬಿಟ್ಟೋಗಿದ್ಯಾಕೆ? ಇದರ ಹಿಂದೆ ಇದ್ದಂಥ ಕಾರಣಗಳೇನು? ಈ ರೀತಿ ಪೂಜಾ ಗಾಂಧಿಯವರ ಜೀವನದಲ್ಲಿ ಏನೆಲ್ಲ ನಡೆದು ಹೋಯಿತು ಅಂತ ಒಂದೊಂದೇ ವಿವರಗಳನ್ನು ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀನಿ. ಪೂಜಾ ಗಾಂಧಿಯವರ ನಿಜವಾದ ಹೆಸರು ಸಂಜನಾ ಗಾಂಧಿ. ಇವರು 7 ಅಕ್ಟೋಬರ್ 1983 ಉತ್ತರ ಪ್ರದೇಶದ ಮೀರತ್ನಲ್ಲಿ ಜನಿಸಿದರೆ. ಒಂದು ಸಾಂಪ್ರದಾಯಿಕ ಪಂಜಾಬಿ ಕುಟುಂಬದಲ್ಲಿ ಹುಟ್ಟಿ ಬೆಳೀತಾರೆ. ಇವರು ಓದಿದ್ದು ಕೇವಲ 11ನೇ ತರಗತಿ ಮಾತ್ರ, ಅಂದರೆ ಇವರು ಓದಿರೋದು ಫಸ್ಟ್ ಪಿ ಯು ಸಿ ಮಾತ್ರ. ಹಾಗಾಗಲೇ ಇವರು ನಟನೆಯ ಕಡೆಗೆ ಮನಸ್ಸು ಮಾಡಿದರು. ಹೌದು, ಇವರು 2001 ಖತ್ರೋನ್ ಕೆ ಕಿಲಾಡಿ ಎಂಬ ಹಿಂದಿ ಚಿತ್ರದ ಮೂಲಕ ತಮ್ಮ ನಟನ ವೃತ್ತಿಗೆ ಕಾಲಿಟ್ಟರು. ಆದರೆ ಇವರು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಮಾತ್ರ 2006, ಅದು ಕೂಡ ಮುಂಗಾರು ಮಳೆ ಸಿನಿಮಾದ ಮೂಲಕ. ಮುಂಗಾರು ಮಳೆ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು ಯೋಗರಾಜ್ ಭಟ್ ಅವರು. ಅದರಲ್ಲಿ ನಾಯಕ ನಟನಾಗಿ ಗೋಲ್ಡನ್ ಸ್ಟಾರ್ ಗಣೇಶ್, ನಾಯಕಿಯಾಗಿ ಪೂಜಾ ಗಾಂಧಿ ಅವರು ನಟಿಸಿದ್ದಾರೆ. ಈ ಸಿನಿಮಾ ಆ ಸಮಯದಲ್ಲಿ ಎಷ್ಟು ಸದ್ದು ಮಾಡಿತ್ತು ಅಂದರೆ, ಯಾವುದೇ ಭಾಷೆಯ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಿರಂತರವಾಗಿ 1 ವರ್ಷ ಪ್ರದರ್ಶನಗೊಂಡಂಥ ಭಾರತದ ಮೊದಲ ಚಿತ್ರವಾಗಿತ್ತು. ಈ ಮುಂಗಾರು ಮಳೆ ಸಿನಿಮಾ ಬರೋಬ್ಬರಿ 865 ದಿನಗಳಷ್ಟು ಸಿನಿಮಾ ಥಿಯೇಟರ್ಗಳಲ್ಲಿ ಪ್ರದರ್ಶನಗೊಂಡಿತ್ತು. ಆ ಸಮಯದಲ್ಲೇ ಅಂದಾಜು 75 ಕೋಟಿಗಳಷ್ಟು ಹಣವನ್ನು ಬಾಚಿಕೊಂಡಿತ್ತು. ಈ ಮುಂಗಾರು ಮಳೆ ಸಿನಿಮಾದಿಂದ ಯೋಗರಾಜ್ ಭಟ್ ಅವ್ರಿಗೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ, ಹಾಗೆ ಪೂಜಾ ಗಾಂಧಿಯವ್ರಿಗೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರನ್ನು ತಂದುಕೊಟ್ಟಿತ್ತು. ನಂತರ ಪೂಜಾ ಗಾಂಧಿಯವರು ಪುನೀತ್ ರಾಜ್ಕುಮಾರ್ ಅವರ ಜೊತೆಗೆ ಮಿಲನ ಎಂಬ ಚಿತ್ರದಲ್ಲಿ ನಟಿಸ್ತಾರೆ. ಅದೃಷ್ಟವಶಾತ್ ಆ ಸಿನಿಮಾ ಕೂಡ ಚಿತ್ರಮಂದಿರಗಳಲ್ಲಿ 500 ದಿನ ಪ್ರದರ್ಶನವನ್ನು ಕಂಡು ಸೂಪರ್ ಹಿಟ್ ಆಗುತ್ತೆ. ಈ ರೀತಿ ಪೂಜಾ ಗಾಂಧಿಯವರು ಕೃಷ್ಣ, ಮನ್ಮಥ, ಗೆಳೆಯ, ತಾಜ್ಮಹಲ್ನಂತಹ ಸಾಲು ಸಾಲು ಸಿನಿಮಾಗಳನ್ನು ಮಾಡುತ್ತಾ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಸ್ಟಾರ್ ನಟಿಯಾಗಿ ಬೆಳೀತಾರೆ. ಆದರೆ 2012 ದಂಡುಪಾಳ್ಯ ಎಂಬ ಸಿನಿಮಾದಲ್ಲಿ ಪೂಜಾ ಗಾಂಧಿಯವರು ಲಕ್ಷ್ಮಿ ಎಂಬ ಪಾತ್ರದಲ್ಲಿ ನಟಿಸ್ತಾರೆ. ಈ ದಂಡುಪಾಳ್ಯ ಎಂಬ ಸಿನಿಮಾದಲ್ಲಿ ಪೂಜಾ ಗಾಂಧಿಯವರು ತುಂಬ ಅಶ್ಲೀಲವಾಗಿ ಕಾಣಿಸಿಕೊಳ್ತಾರೆ. ಅಂದರೆ ಅವರ ಪೂರ್ತಿ ಬೆನ್ನಿನ ಭಾಗವನ್ನು ನಗ್ನವಾಗಿ ದಂಡುಪಾಳ್ಯ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಇದರ ಜೊತೆಗೆ ತುಂಬ ಅಶ್ಲೀಲವಾಗಿ ದಂಡುಪಾಳ್ಯ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ಇದರಿಂದ ಪೂಜಾ ಗಾಂಧಿಯವರ ಈ ರೀತಿ ನಟನೆಯನ್ನು ಕಂಡು ಅವರ ವಿರುದ್ಧವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ಪೂಜಾ ಗಾಂಧಿ ಎಷ್ಟೋ ಅಭಿಮಾನಿಗಳಿಗೆ ಅಚ್ಚುಮೆಚ್ಚಿನ ಹೀರೋಯಿನ್ ಆಗಿದ್ದವರು. ಅಂಥವರು ಈ ರೀತಿ ಸಿನಿಮಾಗಳಲ್ಲಿ ನಟಿಸಬಾರ್ದಿತ್ತು ಅನ್ನೋದು ಎಷ್ಟೋ ಅಭಿಮಾನಿಗಳ ಆಕ್ರೋಶವಾಗಿತ್ತು. ಆ ದಿನಗಳಲ್ಲೇ ಪೂಜಾ ಗಾಂಧಿ ಮತ್ತು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ಮಾಡ್ತಿದ್ದಂಥ ಆನಂದ್ ಗೌಡ ಇವರಿಬ್ಬರು ಪ್ರೀತಿಯಲ್ಲಿ ಬಿದ್ದಿದ್ರು. ಆ ಪ್ರೀತಿ ಮುಂದುವರೆದು ಮದುವೆಯಾಗೋಕ್ಕೂ ತಯಾರಿ ಮಾಡಿಕೊಂಡಿದ್ರು. ಅದೇ ರೀತಿ ಒಂದು ಹೆಜ್ಜೆ ಮುಂದುವರೆದು ಎರಡೂ ಮನೆಗಳಲ್ಲೂ ಮಾತುಕತೆಯಾಗಿ ನಿಶ್ಚಿತಾರ್ಥಗಳನ್ನು ಮಾಡಿಕೊಂಡಿದ್ರು. ಇವರಿಬ್ಬರ ಮದುವೆಯ ಬಗ್ಗೆ ಸಾರ್ವಜನಿಕವಾಗಿ ಕೂಡ ಹೇಳ್ಕೊಂಡಿದ್ರು. ಇನ್ನೇನು ಪೂಜಾ ಗಾಂಧಿಯವರು ಆನಂದ್ ಗೌಡರನ್ನ ಮದುವೆಯಾಗ್ತಾರೆ ಅನ್ನೋಷ್ಟರಲ್ಲಿ ಇವರಿಬ್ಬರ ನಡುವೆ ವೈಮನಸ್ಯಗಳುಂಟಾಗಿ ಅವರಿಬ್ಬರಿಗೂ ಬ್ರೇಕಪ್ ಆಗಿದೆ, ಅವರಿಬ್ಬರ ಮದುವೆ ಮುರಿದು ಬಿದ್ದಿದೆ ಅನ್ನೋಂಥ ಸುದ್ದಿಗಳು ಹೊರಬರುತ್ತೆ. ಅಷ್ಟಕ್ಕೂ ಪೂಜಾ ಗಾಂಧಿಯವರನ್ನ ಪ್ರೀತಿ ಮಾಡಿ ಇಷ್ಟಪಟ್ಟು ಮದುವೆಯಾಗೋಕೆ ಒಪ್ಕೊಂಡಿದ್ದಂಥ ಆನಂದ್ ಗೌಡ ಅವರು ಇದ್ದಕ್ಕಿದ್ದಂತೆ ಪೂಜಾ ಗಾಂಧಿಯವರನ್ನ ಮದುವೆಯಾಗೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ಯಾಕೆ ಅಂದರೆ, ಆನಂದ್ ಗೌಡ ಅವರು ಪೂಜಾ ಗಾಂಧಿಯವರನ್ನ ಪ್ರೀತಿ ಮಾಡ್ತಿದ್ದಂಥ ದಿನಗಳಲ್ಲೇ ನಾನು ಮುಂಚಿತವಾಗಿ ಒಂದು ಮದುವೆಯಾಗಿದ್ದೀನಿ ಅಂತ ಹೇಳ್ಕೊಂಡಿದ್ರಂತೆ. ಹೌದು, ಆನಂದ್ ಗೌಡ ಅವರು ಮುಂಚಿತವಾಗಿನೇ ಒಂದು ಮದುವೆಯಾಗಿದ್ದರು. ಇದರಿಂದ ಪೂಜಾ ಗಾಂಧಿಯವರನ್ನ ಎರಡನೇ ಬಾರಿ ಮದುವೆಯಾಗೋಕೆ ಇಷ್ಟಪಟ್ಟಿದ್ರು. ಈ ವಿಷಯ ಪೂಜಾ ಗಾಂಧಿಯವರಿಗೂ ಕೂಡ ಗೊತ್ತಿತ್ತು. ಆದರೂ ಪೂಜಾ ಗಾಂಧಿ ಆನಂದ್ ಗೌಡ ಅವರನ್ನು ಇಷ್ಟಪಡ್ತಿದ್ರು. ಆದರೆ ಆನಂದ್ ಗೌಡರನ್ನು ಕಂಡ್ರೆ ಪೂಜಾ ಗಾಂಧಿಯವರ ತಾಯಿಗೆ ಇಷ್ಟವಿರಲಿಲ್ಲವಂತೆ. ಆದರೂ ಅವರಿಬ್ಬರ ಎಂಗೇಜ್ಮೆಂಟ್ ನಡೆದು ಹೋಗುತ್ತೆ. ತದನಂತರ ಆಗಾಗ ಪೂಜಾ ಗಾಂಧಿಯವರ ತಾಯಿ ಆನಂದ್ ಗೌಡರಿಗೆ, ನಿಮ್ಮ ಮನೆ ಅಷ್ಟು ಐಷಾರಾಮಿಯಾಗಿಲ್ಲ, ಅಷ್ಟು ದೊಡ್ಡ ಮನೆಯಲ್ಲ, ನನ್ನ ಮಗಳು ಸೆಲೆಬ್ರಿಟಿ, ಅಂಥವಳು ನಿಮ್ಮ ಈ ಚಿಕ್ಕ ಮನೆಯಲ್ಲಿರೋದು ನನಗೆ ಇಷ್ಟವಾಗ್ತಿಲ್ಲ ಅಂತ ಆಗಾಗ ಚುಚ್ಚು ಮಾತುಗಳನ್ನು ಆನಂದ್ ಗೌಡರಿಗೆ ಹೇಳ್ತಿದ್ರಂತೆ. ಆದರೆ ಅಸಲಿಯಾಗಿ ಆನಂದ್ ಗೌಡ ಅವರ ಮನೆ 9 ಬೆಡ್ರೂಮ್ಗಳನ್ನು ಹೊಂದಿದ್ದಂಥ ದೊಡ್ಡ ಮನೆಯೇ ಆಗಿತ್ತು. ಆದರೂ ಆನಂದ್ ಗೌಡರಿಗೆ ಪೂಜಾ ಗಾಂಧಿಯವರ ತಾಯಿ ಚುಚ್ಚು ಮಾತುಗಳನ್ನು ಆಡ್ತಿದ್ರಂತೆ. ಇದಕ್ಕೆ ಉತ್ತರವಾಗಿ ಆನಂದ್ ಗೌಡ ಅವರು ಮದುವೆಯಾದ ಮೇಲೆ ಮತ್ತೊಂದು ಹೊಸ ಮನೆಯನ್ನು ಕಟ್ತೀನಿ ಅಂತ ಹೇಳಿದರೂ ಕೂಡ ಪೂಜಾ ಗಾಂಧಿಯವರ ತಾಯಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲವಂತೆ.
ಆದ್ರೆ ಪೂಜಾ ಗಾಂಧಿ ಅವರು ಮಾತ್ರ ಯಾವತ್ತೂ ಆನಂದ್ ಗೌಡರಿಗೆ ಬೇಜಾರಾಗೋ ತರ ಒಂದು ಮಾತನ್ನು ಸಹ ಆಡ್ತಿರ್ಲಿಲ್ಲವಂತೆ. ಆದ್ರೂ ಪೂಜಾ ಗಾಂಧಿಯವರ ತಾಯಿಯ ಚುಚ್ಚು ಮಾತುಗಳಿಂದ ಮನನೊಂದಂತ ಆನಂದ್ ಗೌಡ ಅವರು ಪೂಜಾ ಗಾಂಧಿಯವರನ್ನ ಅವರ ತಾಯಿಯ ವಿರುದ್ಧವಾಗಿ ಮದುವೆಯಾಗೋಕೆ ನನಗೆ ಇಷ್ಟವಾಗ್ಲಿಲ್ಲ ಅಂತ ಸ್ವತಃ ಆನಂದ್ ಗೌಡ ಅವರೇ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಆದ್ರೆ ಈ ವಿಷಯವನ್ನ ಕೆಲವೊಂದಷ್ಟು ಜನ ಪೂಜಾ ಗಾಂಧಿಯವರು ಬೇರೆ ವ್ಯಕ್ತಿ ಜೊತೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ರು, ಈ ವಿಷಯ ಆನಂದ್ ಗೌಡರಿಗೆ ತಿಳಿದು ಅವರ ಜೊತೆ ಎಂಗೇಜ್ಮೆಂಟ್ ಆದ ಮೇಲೂ ಕೂಡ ಪೂಜಾ ಗಾಂಧಿಯವರನ್ನ ಮದುವೆಯಾಗೋಕೆ ನಿರಾಕರಿಸಿದ್ರು ಅನ್ನೋಂಥ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದ್ರು. ಈ ಎಲ್ಲ ಘಟನೆಗಳಿಂದ ಪೂಜಾ ಗಾಂಧಿಯವರ ಮನಸ್ಸಿಗೆ ನೋವಾಗಿ ಸ್ವಲ್ಪ ದಿನಗಳವರೆಗೆ ಕೊರಗಿದ್ದು ಕೂಡ ಉಂಟು. ಆದರೆ ಪೂಜಾ ಗಾಂಧಿಯವರ ಜೀವನದಲ್ಲಿ ನಡೆದಂಥ ಈ ಎಲ್ಲ ಕಹಿ ಘಟನೆಗಳಿಂದ ಕುಂದು ಹೋಗದೆ ಧೈರ್ಯ ಮಾಡಿ 2015 ಅಭಿನೇತ್ರಿ ಅನ್ನುವಂಥ ಸಿನಿಮಾಗೆ ಸ್ವತಃ ತಾವಾಗಿ ದುಡ್ಡನ್ನು ಹಾಕಿ ನಿರ್ಮಾಪಕಿಯಾಗಿ ಅಭಿನೇತ್ರಿ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸ್ತಾರೆ. ಅದೇ ರೀತಿ ಅವರ ಧೈರ್ಯಕ್ಕೆ ತಕ್ಕಂತೆ ಅಭಿನೇತ್ರಿ ಸಿನಿಮಾ ಉತ್ತಮ ಪ್ರದರ್ಶನವನ್ನು ಕಂಡು ಹಿಟ್ ಆಗುತ್ತೆ. ನಂತರ 2017 ದಂಡುಪ್ಪಳಿಯ 2 ಚಿತ್ರದಲ್ಲಿ ನಟಿಸ್ತಾರೆ, ಅದು ಕೂಡ ಹಿಟ್ ಆಗುತ್ತೆ. 2018 ಅದರ ಮುಂದಿನ ಭಾಗವಾದಂಥ ದಂಡುಪ್ಪಳಿಯ 3 ಸಿನಿಮಾದಲ್ಲಿ ನಟಿಸ್ತಾರೆ. ಆ ಚಿತ್ರವಂತೂ ಎಲ್ಲ ಸಿನಿಮಾ ಥಿಯೇಟರ್ಗಳಲ್ಲೂ ಹೌಸ್ಫುಲ್ ಕಲೆಕ್ಷನ್ ಅನ್ನ ಮಾಡಿತು. ಈ ದಂಡುಪ್ಪಳಿಯ 3 ಸಿನಿಮಾ ತೆಲುಗು ಮತ್ತು ತಮಿಳು ಭಾಷೆಗಳಲ್ಲೂ ಡಬ್ ಆಗಿ ಏಕಕಾಲಕ್ಕೆ ಬಿಡುಗಡೆಯಾಗಿತ್ತು. ಆದರೆ ಪೂಜಾ ಗಾಂಧಿಯವರನ್ನ ಜನರು ದಂಡುಪಳಿಯ ಸಿನಿಮಾಗಳಿಗೆ ಮಾತ್ರ ಸೀಮಿತವಾಗಿರಿಸಿದ್ರು ಅಂತ ಕಾಣಿಸುತ್ತೆ. ಯಾಕಂದ್ರೆ ದಂಡುಪಳಿಯ 3 ಸಿನಿಮಾದ ನಂತರ ಪೂಜಾ ಗಾಂಧಿಯವರು ಸಂಹಾರಿಣಿ ಅನ್ನುವಂಥ ಸಿನಿಮಾವನ್ನು ತೆಗೆದ್ರು. ಆದರೆ ದುರದೃಷ್ಟವಶಾತ್ ಸಂಹಾರಿಣಿ ಸಿನಿಮಾ ಥಿಯೇಟರ್ಗಳಲ್ಲಿ ಕೇವಲ 3 ದಿನ ಕೂಡ ಓಡಲಿಲ್ಲ. ಈ ಸಿನಿಮಾ ಕಂಪ್ಲೀಟ್ ಆಗಿ ಫೇಲ್ ಆಗುತ್ತೆ. ಇದರ ನಂತರ ಪೂಜಾ ಗಾಂಧಿಯವರಿಗೆ ಸಂಪೂರ್ಣವಾಗಿ ಯಾವುದೇ ರೀತಿಯ ಸಿನಿಮಾ ಅವಕಾಶಗಳು ಕೂಡ ಸಿಗಲಿಲ್ಲ. ಇದರ ಜೊತೆಗೆ ಪೂಜಾ ಗಾಂಧಿಯವರು ಸ್ವಲ್ಪ ದಪ್ಪ ಆಗಿದ್ರಿಂದ ಅವರು ಹೀರೋಯಿನ್ ಪಾತ್ರಕ್ಕೆ ಸರಿ ಹೋಗದೇ ಇರೋದು ಕೂಡ ಕಾರಣವಾಯಿತು. ದಂಡುಪಳಿಯ ಸಿನಿಮಾದಲ್ಲಿ ಅಶ್ಲೀಲವಾಗಿ ನಟಿಸಿದ್ದೆ ಅಭಿಮಾನಿಗಳಿಗೆ ಇಷ್ಟವಾಗಲಿಲ್ವೇನೋ ಗೊತ್ತಿಲ್ಲ. ಪೂಜಾ ಗಾಂಧಿಯವರ ಯಾವ ಸಿನಿಮಾಗಳಿಗೂ ಜನರು ಅಷ್ಟಾಗಿ ಪ್ರೋತ್ಸಾಹ ಮಾಡಲಿಲ್ಲ. ಈ ರೀತಿಯಾಗಿ ಪೂಜಾ ಗಾಂಧಿಯವರು ಚಿತ್ರರಂಗದಿಂದಲೇ ದೂರ ಉಳಿದ್ರು. ಇದರ ಜೊತೆಗೆ ಪೂಜಾ ಗಾಂಧಿಯವರ ಆರೋಗ್ಯದಲ್ಲಿ ತೊಂದರೆಗಳು ಕೂಡ ಕಾಡೋಕೆ ಶುರುವಾಯಿತು. ಹೌದು, ಪೂಜಾ ಗಾಂಧಿಯವರಿಗೆ ಅವರ ದೇಹದ ಗ್ಯಾಲ್ ಬ್ಲಾಡರ್ನಲ್ಲಿ ತೊಂದರೆ ಕಾಣಿಸಿಕೊಂಡಿತಂತೆ. ಅದು ವಾಸಿಯಾಗೋಕೆ 5-6 ತಿಂಗಳವರೆಗೂ ಸುಧಾರಿಸಿಕೊಂಡಿದ್ದೆ ಅಂತ ಸ್ವತಃ ಪೂಜಾ ಗಾಂಧಿಯವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಸದ್ಯ ಈಗ ಅವರು ನಮ್ಮ ಬೆಂಗಳೂರಿನಲ್ಲೇ ಇದ್ದು ಕನ್ನಡ ಭಾಷೆಯ ಮೇಲಿದ್ದಂಥ ಪ್ರೀತಿಯಿಂದ ಕನ್ನಡ ಭಾಷೆಯನ್ನ ಚೆನ್ನಾಗಿ ಮಾತಾಡೋದನ್ನ ಕಲಿತಿದ್ದಾರೆ. ಅದೇನೇ ಆಗಿರಲಿ, ಪೂಜಾ ಗಾಂಧಿ ತಮ್ಮ ನಟನೆಯಿಂದ ಮಳೆ ಹುಡುಗಿ ಅಂತಾನೆ ಹೆಸರನ್ನ ಪಡ್ಕೊಂಡಿದ್ರು. ಅಂತಹ ನಟಿ ಮತ್ತೊಮ್ಮೆ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ನಟಿಸುವಂತಾಗ್ಲಿ ಅಂತ ಹೇಳುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆನ ಮಾತ್ರ. ಎನಿವೇ, ಥ್ಯಾಂಕ್ ಯು ಫಾರ್ ವಾಚಿಂಗ್.